कार्यक्रम प्रायोजक गडियार ग्रुप आफ् कंपनी स्पेशलाइज्ड इन पाइलिंग एंड शोरिंग इंजीनियरिंग कंसल्टेंसी फायर फाइटिंग स्टील स्ट्रक्चर्स रियल एस्टेट ऑफिस एसआईटी टावर सिलिकॉन ओएसएस दुबई यूएई कुडकोली पेट्रोल पंप पेरला विश्वासार्ह सेविगे अब्दुल्ला मधुमुले सारथ्यद पेरला कुडकोली पंप के भेटी नीडी राज्य हेद्दारी 64 रल्ली निमगागि कायुत्तिदे वीक्षकरे सन्मार्ग न्यूज के स्वागत नानु प्रिय सुदेश मणिपुर कुकीजो समुदाय स्थल बुड़कु नायक वेदिके आईटीएफ जिले समुदाय सदस्य स्वयं आड़वे घोष तेड़े वारेरदे केंद्र सरकार गुर्त अथवा गुर्तरली तु स्वयं सरकार स्थापित आईटीएफ एचरक तेंगनोपाल कांगपोक्पी चुरचंद्रपुर जिले कुकीजो जन स्वयं आड़ व्याप्ति समुदाय मैथी मणिपुर सरकार निरीक्षे आईटीएफ प्रधान कार्यदर्शी मोहन टॉम्बिंग केंद्र सरकार आयद न्याय वेदिकेयु स्वयं आड़ घोषित है कुकीजो समुदाय प्रत्येक मुख्यमंत्री शा कुकीजो जनरनवर कल संसत् केंद्र गृह सचिव अमित उल्लेखिसिदरु बेट्टु मणिपुर जनांगीय हिंसाचार भुगिलेद्द मे 3 आईटीएफ गृह व्यवहार सचिवालय अधिकारी जो हलवु सतुकते नए निरीक्षित फलतांश लभ बेंगळूरिनल्ली प्रतिभटने एरडने जाग सिगुत्तिदे टाउन हाल एदुरु प्रतिभटने राली नडेसलु अनुमति नीडुव बग्गे क्रम कैगोळ्ळलागुवुदु एंदु मुख्यमंत्री सिद्धरामय्य हेळिद्दारे 2022 रिंद बेंगळूरिन फ्रीडम पार्कनल्ली मात्र प्रतिभटने अनुमति नीडलागुत्तिद्दु नगरद उळिद कडे निर्बंधिसलागिदे अभिव्यक्ति स्वातंत्र्य बहळ मुख्य नाळे नानु अड्वोकेट जनरल अन्नु करेसुत्तेने टाउन हाल मुंदे प्रतिभटने मत्तु रैलीगळिगे अनुमति नीडलु तेगेदुकोळ्ळबहुदाद क्रमगळ बग्गे परिशीलिसुत्तेने प्रगतिपर चळुवळिगळु बहळ मुख्यवागिदे एंदु सिद्धरामय्य अवरु हेळिद्दारे नावु दारि तप्पुतिरुवाग सरकारवन्न एच्चरिसुवुदरल्ली ई चळुवळिगळ पात्र मुख्यवागिदे तप्पु दारियल्लि सागुत्तिरुवाग सरकारवन्न सरिदारिगे एळेदुतरदिद्दरे तप्पु दारियल्लि नडेयुवुदु मुंदुवरियुत्तदे एंदु सिद्धरामय्य तिळिसिदरु प्रस्तुत बेंगळूरिनल्लि प्रतिभटनेगळन्नु फ्रीडम पार्क गे मात्र सीमितगोळिसलागिदे 2022 र जनवरी तिंगळिनल्लि पोलीसरु दीपावली निमित्त बेंगळूरु जेपी नगर तम्म मनेगे दीपालंकार माडलु विद्युत् कंबदिंद अक्रमवागि विद्युत् एळेद आरोपद मेले माजी मुख्यमंत्री एच्डि कुमारस्वामी विरुद्ध बेस्काम् एफ्ऐआर् दाखलिसिदे 7 दिनगळोळगे 68,000 रूपायि दंड पावतिसुवंते बेस्काम् अधिकारिगळु सूचिसिद्दारे जयनगरदल्लिरुव बेस्काम् विजिलेन्स् कचेरियल्लि मंगळवार कर्नाटक विद्युत् कायदेयडि एफ्ऐआर् दाखलागिदे वैरल् आगिरुव वीडियो क्लिप् आधरिसि दूरु दाखलिसलागिदे एंदु इंधन इलाखेय हेळिकेयु तिळिसिदे तनगे तिळियदंते कंबदिंद पवर् पडेयलागिदे एंदु कुमारस्वामि विषाद व्यक्तपडिसिद्दारे ई विचार राजकीय तिरुवु पडेदुकोंडिद्दु कांग्रेस् पक्ष राजकीय माडुत्तिदे एंदु माजि सिएं वाग्दाळि नडेसिदरु विद्युत् कळ्ळतनद आरोप तळ्ळि हाकिद अवरु यावुदे क्रम एदुरिसलु नानु सिद्ध एंदु हेळिदरु कुमारस्वामि विद्युत् कळ्ळ एंदु कांग्रेस् सामाजिक जालतानदल्लि पोस्टर् हाकित्तु उपमुख्यमंत्री डिके शिवकुमार् मातनाडि जवाब्दारियुत स्थानदल्लिरुववरु विद्युत् कळ्ळतनक्के मुंदागुवुदु तप्पल्लवे ई विचारदल्लि सरकार मध्यप्रवेशिसुवुदिल्ल बेस्काम् कानूनु प्रकार क्रम कैगोळ्ळलिदे एंदिद्दरु कर्नाटक विधानसभा प्रतिपक्ष नायक स्थान के 4-5 शासक तानू कूड़ा आकांक्षी बीजेपी हिरीय शासक आर अशोक शासक सुनील कुमार वि अश्वथ नारायण आरग ज्ञानेंद्र जो आर अशोक हूदे के ನನಗೆ ಗೊತ್ತಿಲ್ಲ ಪಕ್ಷ ತೀರ್ಮಾನ ಮಾಡಬೇಕು ಪಕ್ಷ ಯಾರನ್ನ ಈ ಹುದ್ದೆಗೆ ಪರಿಗಣಿಸುತ್ತದೆಯೋ ಅವರಿಗೆ ಹುದ್ದೆ ಸಿಗುತ್ತದೆ ನಾವು ಯಾರು ಅರ್ಜಿ ಸಲ್ಲಿಸಿಲ್ಲ ಅಂತಹ ಸಂಸ್ಕೃತಿ ನಮ್ಮ ಪಕ್ಷದಲ್ಲಿ ಇಲ್ಲ ಎಂದು ಶಾಸಕ ಆರ್ ಅಶೋಕ್ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದರು ಕೇಂದ್ರದ ನಾಯಕತ್ವವು 2 ತಿಂಗಳ ಹಿಂದೆಯೇ ಶಾಸಕರು ಮತ್ತು ಕೋರ್ ಕಮಿಟಿ ಸದಸ್ಯರ ಅಭಿಪ್ರಾಯವನ್ನ ಸಂಗ್ರಹಿಸಿತ್ತು ಎಂದು ತಿಳಿಸಿದ ಅಶೋಕ್ ಈಗ ಯಾರೇ ಪಕ್ಷದ ಅಧ್ಯಕ್ಷರಾಗಿದ್ದರೂ ಅದಕ್ಕೆ ಯಾರೊಬ್ಬರದು ಅಭ್ಯಂತರವಿಲ್ಲ ಎಂದರು ರಾಜ್ಯದಲ್ಲಿ ಪ್ರಮುಖ ವಿರೋಧ ಪಕ್ಷವಾಗಿರುವ ಬಿಜೆಪಿ ಇನ್ನೂ ತನ್ನ ಶಾಸಕಾಂಗ ಪಕ್ಷದ ನಾಯಕನನ್ನ ನೇಮಿಸಿಲ್ಲ ಈ ಹಿಂದೆ ಜುಲೈನಲ್ಲಿ ನಡೆದ ವಿಧಾನಸಭೆ ಅಧಿವೇಶನ ವಿರೋಧ ಪಕ್ಷದ ನಾಯಕರಿಲ್ಲದೆ ನಡೆದಿತ್ತು ಡಿಸೆಂಬರ್ 4 ರಿಂದ ಬೆಳಗಾವಿಯಲ್ಲಿ ನಡೆಯಲಿರುವ ರಾಜ್ಯ ವಿಧಾನಮಂಡಲದ ಚಳಿಗಾಲದ ಅಧಿವೇಶನಕ್ಕೂ ಮುನ್ನ ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕನನ್ನು ಆಯ್ಕೆ ಮಾಡಲು ಸಭೆ ನಡೆಯುತ್ತಿದೆ ಡಿಸೆಂಬರ್ 9 ರಂದು ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಮಹಾ ಅಧಿವೇಶನ ನಡೆಸಲು ಜೆಡಿಎಸ್ ನಾಯಕರು ತೀರ್ಮಾನಿಸಿದ್ದಾರೆ ಈ ಕುರಿತು ಚರ್ಚಿಸಲು ತಿರುವನಂತಪುರದಲ್ಲಿ ಕರೆಯಲಾಗಿದ್ದ ಸಭೆಗೆ ಕರ್ನಾಟಕದಿಂದ ಸಿಎಂ ಇಬ್ರಾಹಿಂ ಸೇರಿದಂತೆ ಒಟ್ಟು 11 ರಾಜ್ಯಗಳ ರಾಜ್ಯಾಧ್ಯಕ್ಷರು ವೈಯಕ್ತಿಕವಾಗಿ ಉಪಸ್ಥಿತರಿದ್ದರು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷ ಸಿಕೆ ನನು
ಒಂದು ವೇಳೆ ಎನ್ಡಿಎ ಸೇರ್ಪಡೆಯಾಗುವ ತಮ್ಮ ನಿರ್ಧಾರವನ್ನು ದೇವೇಗೌಡರು ರದ್ದುಪಡಿಸದಿದ್ದರೆ ಡಿಸೆಂಬರ್ 9ರಂದು ನಡೆಯಲಿರುವ ರಾಷ್ಟ್ರೀಯ ಮಹಾ ಅಧಿವೇಶನದಲ್ಲಿ ಅವರ ನಿರ್ಧಾರವನ್ನು ಔಪಚಾರಿಕವಾಗಿ ತಳ್ಳಿಹಾಕಲಾಗುವುದು ಹಾಗೂ ಈ ಕುರಿತು ಏಕಪಕ್ಷೀಯ ನಿರ್ಧಾರ ಕೈಗೊಂಡಿರುವ ದೇವೇಗೌಡರ ವಿರುದ್ದ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಪಕ್ಷದ ಜಾತ್ಯತೀತ ಸಿದ್ಧಾಂತವನ್ನು ರಕ್ಷಿಸಬೇಕಾದ ಅಗತ್ಯವಿದೆ ಎಂದು ಹೇಳಿದ್ದಾರೆ ಮಹಾ ಅಧಿವೇಶನಕ್ಕೂ ಮುನ್ನ ಬಿಜೆಪಿಯೊಂದಿಗಿನ ಮೈತ್ರಿಯನ್ನು ಕಡಿದುಕೊಳ್ಳುವಂತೆ ಆಗ್ರಹಿಸುವ ಪತ್ರವೊಂದನ್ನು ದೇವೇಗೌಡರಿಗೆ ಹಸ್ತಾಂತರಿಸಲಾಗುತ್ತದೆ ಎಂದು ಸಿಕೆಎನ್ನನ್ನು ತಿಳಿಸಿದ್ದಾರೆ ತಿರುವನಂತಪುರದಲ್ಲಿ ಆಯೋಜನೆಗೊಂಡಿದ್ದ ಈ ಸಭೆಯನ್ನು ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಎಂದು ಪರಿಗಣಿಸಲಾಗಿತ್ತಾದರೂ ಈ ಸಭೆಯು ಕೇವಲ ದೇವೇಗೌಡರ ನಿರ್ಧಾರವನ್ನು ವಿರೋಧಿಸಲು ಸೇರಿದ್ದ ಸಭೆಯಾಗಿತ್ತು ಎಂದು ಸಿಕೆಎನ್ನನ್ನು ಸ್ಪಷ್ಟಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಫೋನ್ನಲ್ಲಿ ಸಂಭಾಷಣೆ ಮಾಡಿರುವ ವಿಡಿಯೋ ಒಂದು ವೈರಲ್ ಆಗಿದೆ ಖಾಸಿಗಾಗಿ ಹುದ್ದೆ ಉರುಫ್ ಕ್ಯಾಶ್ ಫಾರ್ ಪೋಸ್ಟಿಂಗ್ ದಂಧೆ ಕರ್ನಾಟಕದಲ್ಲಿ ನಡೆಯುತ್ತಿದೆ ಎನ್ನುವುದಕ್ಕೆ ಈ ವಿಡಿಯೋ ತುಣುಕೆ ಸಾಕ್ಷಿ ಎಂದು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಆರೋಪಿಸಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿರುವ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸಚಿವ ಎಂಬಿ ಪಾಟೀಲ್ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ ಏನು ಬೇಕಾದರೂ ಬದಲಾವಣೆ ಮಾಡಬಹುದು ಎಂದು ಹೇಳಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡಿರುವ ವಿಡಿಯೋದಲ್ಲಿ ವರ್ಗಾವಣೆ ಅಥವಾ ಹಣದ ಬಗ್ಗೆ ಆಗಲಿ ಮಾತನಾಡಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದರು ವಿಡಿಯೋದಲ್ಲಿ ಹಣದ ಬಗ್ಗೆ ಮಾತನಾಡಿದ್ದಾರೆಯೇ ಅಥವಾ ವರ್ಗಾವಣೆಯ ಬಗ್ಗೆ ಅದನ್ನು ವರ್ಗಾವಣೆಗೆ ತಳುಕು ಹಾಕಿದ್ದಾರೆ ತನ್ನ ರಾಜಕೀಯ ಜೀವನದಲ್ಲಿ ಇಂದಿನವರೆಗೆ ಒಂದು ವರ್ಗಾವಣೆಗೆ ಹಣ ಪಡೆದಿದ್ದೇನೆ ಎಂದು ನಿರೂಪಿಸಿದರೆ ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ ಎಂದು ಪುನರುಚ್ಚರಿಸಿದರು ಅಕ್ರಮವಾಗಿ ವಿದ್ಯುತ್ ಪಡೆದು ಮನೆಯನ್ನು ಬೆಳಗಿಸಿದ್ದಾರೆ ಇದು ಅಪರಾಧವಲ್ಲವೇ ಎಂದು ಪ್ರಶ್ನಿಸಿದ ಸಿಎಂ ಅದನ್ನು ಮುಚ್ಚಿಹಾಕಲು ಹೀಗೆ ಹೇಳುತ್ತಿದ್ದಾರೆ ಎಂದು ಸಿದ್ದರಾಮಯ್ಯ ಕುಟುಕಿದ್ದಾರೆ ಭಾರತೀಯರಿಗೆ ಶಾಕಿಂಗ್ ವರದಿಯೊಂದು ಹೊರಬಿದ್ದಿದೆ ಭಾರತದಲ್ಲಿ ಮಾರಾಟವಾಗುತ್ತಿರುವ ಶೇಕಡಾ 70ರಷ್ಟು ಆಂಟಿಬಯೋಟಿಕ್ ನಿಷೇಧಿತ ಔಷಧಿ ಎಂದು ಮಾಹಿತಿ ಬಂದಿದೆ ಭಾರತ ಕತಾರ್ ಹಾಗೂ ಲಂಡನ್ ಸಂಶೋಧಕರು ಜಂಟಿಯಾಗಿ ನಡೆಸಿದ ಅಧ್ಯಯನದಲ್ಲಿ ಈ ಮಾಹಿತಿ ಬಹಿರಂಗವಾಗಿದೆ ನಿಷೇಧಿತ ಅನುಮತಿ ಪಡೆಯದ ಆಂಟಿಬಯೋಟಿಕ್ ಔಷಧಿಗಳು ನೇರವಾಗಿ ಜನರ ದೇಹ ಸೇರುತ್ತಿದೆ ಈ ಔಷಧಿಗಳು ಪರಿಣಾಮಕಾರಿಯಲ್ಲ ಮಾತ್ರವಲ್ಲ ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಲ್ಲದು ಅನ್ನೋ ಮಾಹಿತಿಯನ್ನು ಅಧ್ಯಯನ ತಿಳಿಸಿದೆ ಭಾರತದ ಡ್ರಗ್ ಕಂಟ್ರೋಲ್ ಘಟಕ ಇದರ ವಿರುದ್ದ ಹಲವು ಕಠಿಣ ಕ್ರಮ ಕೈಗೊಂಡಿದೆ ಆದರೆ ಈ ನಿಷೇಧಿತ ಔಷಧಿಗಳ ಹಾವಳಿ ನಿಂತಿಲ್ಲ ಎಂದು ಲೇಖನದಲ್ಲಿ ಸಂಶೋಧಕರು ಉಲ್ಲೇಖಿಸಿದ್ದಾರೆ ಭಾರತದಲ್ಲಿ ಅತಿ ಹೆಚ್ಚಿನ ನಿಷೇಧಿತ ಅನುಮೋದನೆ ಸಿಗದ ಔಷಧಿಗಳು ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುತ್ತಿದೆ ಈ ಕುರಿತು ಕಠಿಣ ಕ್ರಮದ ಜೊತೆಗೆ ಜಾಗೃತಿಯ ಅವಶ್ಯಕತೆ ಇದೆ ಎಂದು ಸಂಶೋಧನಾ ಲೇಖನದಲ್ಲಿ ಉಲ್ಲೇಖಿಸಲಾಗಿದೆ ಇದು ಈ ಹೊತ್ತಿನ ಸುದ್ದಿಸಂಚಯ ನಿರಂತರವಾಗಿ ನೋಡ್ತಾ ಇರಿ ಸನ್ಮಾರ್ಗ ನ್ಯೂಸ್ ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ